ಸರ್ವೇಶ್ವರನನ್ನು ಸ್ತುತಿಸುತ್ತೇವೆಯೋ ಆಗ ಸರ್ವೇಶ್ವರನ ಘನತೆ ಏನು ಹೆಚ್ಚುವುದಿಲ್ಲ ಆದರೂ ನಾವೇ ದೇವರ ಕೃಪೆಯಿಂದ ಬೆಳೆಯಲು ಅದು ನಮಗೆ ನೆರವಾಗುತ್ತದೆ ಪ್ರಿಯರೇ ಏಷಾಯ ನಲವತ್ತೆರಡು ಹತ್ತರಲ್ಲಿ ಹೇಳಿರುವಂತೆ ಹೊಸ ಗೀತೆ ಹಾಡಿ ಹೊಗಳಿ ಸರ್ವೇಶ್ವರನನು ನಾವು ಯಾವಾಗ ಸ್ತುತಿಗೀತೆ ಹಾಡಿ ಸರ್ವೇಶ್ವರನನ್ನು ಸ್ತುತಿಸುತ್ತೇವೆಯೋ ಆಗ ಸರ್ವೇಶ್ವರನ ಏನು ಹೆಚ್ಚುವುದಿಲ್ಲ ಆದರೂ ನಾವೇ ದೇವರ ಕೃಪೆಯಿಂದ ಬೆಳೆಯಲು ಅದು ನಮಗೆ ನೆರವಾಗುತ್ತದೆ ಯಾರು ಹಾಡುತ್ತಾನೋ ಅವನು ಇಮ್ಮಡಿ ಪ್ರಾರ್ಥಿಸುತ್ತಾನೆ ಎಂದು ಹೇಳುತ್ತಾರೆ ಸಂತ ಅಗೋಸ್ತಿನವರು ಪ್ರಿಯರೇ ಹಾಡನ್ನು ಹಾಡಿ ದೇವರನ್ನು ಸ್ತುತಿಸಲು ನಾವು ಸಮಯ ಸಂದರ್ಭಗಳಿಗೆ ಕಾಯಬೇಕಾಗಿಲ್ಲ ಏಕೆಂದರೆ ನಾವು ಕಷ್ಟದಲ್ಲೇ ಇರಲಿ ನಷ್ಟದಲ್ಲೇ ಇರಲಿ ಮರಣಾವಸ್ಥೆಯಲ್ಲೇ ಇರಲಿ ನಾವು ದೇವರನ್ನು ಸ್ತುತಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಏಕೆಂದರೆ ದೇವರ ವಿನಃ ನಮ್ಮ ಜೀವನಕ್ಕೆ ಅರ್ಥವಿಲ್ಲ ಯೋಬನು ಹೇಳಿದಂತೆ ಕಷ್ಟದಲ್ಲೂ ನಷ್ಟದಲ್ಲೂ ಮರಣದಲ್ಲಿಯೂ ನಾನು ದೇವರನ್ನೇ ಸ್ತುತಿಸಿ ಹಾಡುವೆ ದೇವರು ನಮಗೆ ಕೊಟ್ಟ ಆ ಧ್ವನಿಯನ್ನು ಉಪಯೋಗಿಸಿಕೊಂಡು ಅವರ ಸ್ವರ ಕೊಟ್ಟ ಸ್ವರವನ್ನು ಉಪಯೋಗಿಸಿಕೊಂಡು ದೇವರನ್ನು ನಾವು ಸ್ತುತಿಸಿ ಹಾಡಿದಾಗ ಖಂಡಿತವಾಗಿಯೂ ದೇವರಿಗೆ ಅದು ಮೆಚ್ಚುಗೆಯಾಗುತ್ತದೆ ನಮ್ಮ ಜೀವನದಲ್ಲಿ ದೇವರೇ ಕೊಟ್ಟ ಆ ಧ್ವನಿಯನ್ನು ಸ್ವರವನ್ನು ಉಪಯೋಗಿಸಿಕೊಂಡು ದೇವರ ಮಹಿಮೆಯನ್ನು ಹಾಡಲು ನಾವು ಉಪಯೋಗಿಸಿಕೊಳ್ಳದೇ ಇದ್ದರೆ ಬೇರೆ ಯಾತಕ್ಕೆ ತಾನೇ ನಾವು ಅದನ್ನು ಉಪಯೋಗಿಸಲಾದೀತು ಪ್ರಿಯರೇ ದೇವದೂತರು ಸಹ ಲೋಕರಕ್ಷಕರು ಹುಟ್ಟಿದಾಗ ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ ಭೂಯಲ್ಲಿ ಸುಮನಸ್ಕರಿಗೆ ಶಾಂತಿ ಎಂದು ಹಾಡಿದರು ಅದೇ ರೀತಿ ಕೊಟ್ಟಿಗೆಯಲ್ಲಿ ಜನಿಸಿದ ಬಾಲಯೇಸುವನ್ನು ಕಂಡು ಅವರು ಹಾಡಿ ಕು ಕುರುಬರು ಕೂಡ ಹಾಡಿ ಕೊಂಡಾಡಿದರು ಆದ್ದರಿಂದ ಪ್ರಿಯರೇ ನಮ್ಮ ಜೀವನದಲ್ಲಿ ನಾವು ಹಗಲಿರುಳೆನ್ನದೇ ಸಮಯ ಸಂದರ್ಭಗಳು ದೇವರು ನಮಗೆ ಕೊಟ್ಟಾಗ ಬಲಿ ಪೂಜೆಯ ಸಮಯದಲ್ಲಾಗಲಿ ಬೇರೆ ಯಾವುದೇ ಪ್ರಾರ್ಥನೆಗಳನ್ನು ನಾವು ಮಾಡುವ ಸಮಯದಲ್ಲಾಗಲಿ ನಾವು ಸುತಿಗೀತಿಗಳೊಂದಿಗೆ ದೇವರ ಮಹಿಮೆಯನ್ನು ಹಾಡೋಣ ಅದೇ ರೀತಿ ನಮ್ಮ ಜೀವನದಲ್ಲಿ ಜೀವನವೇ ಒಂದು ದೇವರಿಗೆ ಸ್ತುತಿಗೀತೆಯಾಗಿ ನಾವು ಸಮರ್ಪಿಸಲು ಮುಂದಾಗೋಣ